ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಆದಾಗ ರಾಮಬಾಣದಂತೆ ಕೆಲಸ ಮಾಡುವ ಒಂದು ಕಷಾಯದ ರೆಸಿಪಿನ ಮಾಡಿ ತೋರಿಸ್ತಿದ್ದೇನೆ. ಇದು 100% ರಿಸಲ್ಟ್ ಕೊಡುವಂಥ ಒಂದು ಕಷಾಯ ಅಂತಲೇ ಹೇಳ್ಬೋದು. ಸಾಧಾರಣ ಶೀತ ಕೆಮ್ಮು ಎಲ್ಲ ಆದಾಗ ಈ ಒಂದು ಕಷಾಯವನ್ನು ನೀವು ಮಾಡ್ಕೊಂಡು ಕುಡಿದ್ರೆ ಸಾಕು, ನಿಮ್ಮ ಶೀತ ಕೆಮ್ಮೆಲ್ಲ ತುಂಬ ಬೇಗನೆ ಗುಣ ಆಗ್ತದೆ. ಹಾಗೆಯೇ ಕೆಲವೊಮ್ಮೆ ಶೀತ ಆದಾಗ ಒಮ್ಮೊಮ್ಮೆ ಮೂಗು ಕಟ್ಕೊಂಡಿರ್ತದೆ. ಆ ಕಟ್ಕೊಂಡಿರುವ ಮೂಗು ರಿಲೀಸ್ ಆಗಲಿಕ್ಕೆ ಕೂಡ ಈ ಕಷಾಯ ತುಂಬ ಹೆಲ್ಪ್ ಮಾಡ್ತದೆ. ನಾನು ಪರ್ಸ್ನಲ್ ಆಗಿ ಶೀತ ಕೆಮ್ಮೆಲ್ಲ ಆದಾಗ ಈ ಕಷಾಯವನ್ನು ಮಾಡ್ಕೊಂಡು ಕುಡಿತೇನೆ. ಇದರಿಂದ ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಹಾಗಾಗಿ ಈ ಕಷಾಯದ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೇನೆ. ಈ ಮನೆಮದ್ದನ್ನು ನೀವು ಬೆಳಗ್ಗೆ ಮತ್ತು ಸಾಯಂಕಾಲ 3 ದಿನ ಮಾಡ್ಕೊಂಡು ಕುಡಿದ್ರೆ ಸಾಕು, ನಿಮ್ಮ ಶೀತ ಕೆಮ್ಮೆಲ್ಲ ತುಂಬ ಬೇಗನೆ ಗುಣ ಆಗಿ ತುಂಬ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗ್ತದೆ. ಹಾಗೆಯೇ ಈ ಮನೆಮದ್ದನ್ನು ನೀವು ಚಿಕ್ಕ ಮಕ್ಕಳಿಗೆ ಕೂಡ ಕೊಡ್ಬೋದು, ದೊಡ್ಡವರು ಕೂಡ ಕುಡಿಬೋದು, ಯಾರು ಬೇಕಾದರೂ ಕುಡಿಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಇಫೆಕ್ಟ್ ಕೂಡ ಇರೋದಿಲ್ಲ. ಹಾಗಿದ್ರೆ ಈಗ ಬನ್ನಿ ಈ ಕಷಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇರೋದು ದೊಡ್ಡಪತ್ರೆ ಗಿಡದ ಎಲೆ. ಈ ದೊಡ್ಡಪತ್ರೆ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತದೆ. ತುಂಬ ಜನ ಇದನ್ನು ಪಾಟಲ್ಲಿ ಇಲ್ಲಾಂತಂದರೆ ಮನೆ ಅಂಗಳದಲ್ಲಿ ಬೆಳೆಸಿ ಇರ್ತಾರೆ. ಅದರಲ್ಲೂ ಚಿಕ್ಕ ಮಕ್ಕಳಿರೋ ಮನೆಯಲ್ಲಂತೂ ಈ ಒಂದು ಗಿಡವನ್ನು ಕಂಪಲ್ಸರಿಯಾಗಿ ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂತಂದರೆ ಈ ಗಿಡದ ಎಲೆಯ ರಸವನ್ನು ನೀವು ಚಿಕ್ಕ ಮಕ್ಕಳಿಗೆ ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿ ಕೊಟ್ಟರೆ ಅವರ ಎದೆಯಲ್ಲಿ ಕಟ್ಟಿರುವ ಕಫ ತುಂಬ ಬೇಗನೆ ಕಮ್ಮಿ ಆಗ್ತದೆ. ಹಾಗೆಯೇ ಇಲ್ಲಿ ನೋಡಿ, ಇದು ಲೆಮನ್ ಗ್ರಾಸ್ ಅಥವಾ ಮಜ್ಜಿಗೆ ಸೊಪ್ಪು. ಇದನ್ನು ನೀವು ನರ್ಸರಿನ ತಗೊಂಡು ಬಂದು ತುಂಬ ಈಸಿಯಾಗಿ ಪಾಟಲ್ಲೇ ಬೆಳೆಸ್ಕೊಳ್ಬೋದು. ಈಗಂತೂ ತುಂಬ ಜನಕ್ಕೆ ಈ ಲೆಮನ್ ಗ್ರಾಸ್ ಅಂದರೆ ಏನಂತಲೇ ಗೊತ್ತಿಲ್ಲ. ಆದರೆ ಇದರಲ್ಲಿ ತುಂಬ ಒಳ್ಳೆಯ ಔಷಧೀಯ ಗುಣ ಇದೆ. ಈ ಶೀತ ಕೆಮ್ಮೆಲ್ಲ ಆದಾಗ ಇದನ್ನು ತುಂಬ ಒಳ್ಳೆ ಮನೆಮದ್ದಿನ ರೀತಿ ಕೆಲಸ ಮಾಡ್ತದೆ. ನಾನು ಈ ದೊಡ್ಡಪತ್ರೆ ಮತ್ತು ಲೆಮನ್ ಗ್ರಾಸ್ ಎರಡನ್ನು ಕೂಡ ನನ್ನ ಪಾಟಲ್ಲೇ ಬೆಳೆಸ್ಕೊಂಡಿದ್ದೇನೆ. ಹಾಗಾಗಿ ಇವತ್ತಿನ ಈ ಕಷಾಯದಲ್ಲಿ 2 ಗಿಡದ ಎಲೆಗಳನ್ನು ಕೂಡ ಸ್ವಲ್ಪ ಯೂಸ್ ಮಾಡ್ಕೊಳ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು 8-10 ದೊಡ್ಡಪತ್ರೆ ಎಲೆ ಹಾಗೆಯೇ ಒಂದು 5-6 ಲೆಮನ್ ಗ್ರಾಸನ್ನು ಈ ಕಷಾಯಕ್ಕೆ ಬಳಸ್ಕೊಳ್ತಾ ಇದ್ದೇನೆ. ಮೊದಲಿಗೆ ಈಗ ದೊಡ್ಡಪತ್ರೆಯನ್ನು ಕಟ್ ಮಾಡ್ಕೊಳ್ಬೇಕು. ಈ ದೊಡ್ಡಪತ್ರೆಯನ್ನು ನನಗೆ ತೋರಿಸುವ ರೀತಿಯಲ್ಲಿ ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದೇ ರೀತಿ ನಾನೀಗ ಈ ಲೆಮನ್ ಗ್ರಾಸನ್ನು ಕೂಡ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಈ ಲೆಮನ್ ಗ್ರಾಸ್ ಏನಂತಂದರೆ ಇದು ಸ್ವಲ್ಪ ಹುಲ್ಲಿನ ಜಾತಿಗೆ ಸೇರಿರೋದ್ರಿಂದ ಮತ್ತು ಇದರಲ್ಲಿ ಸ್ವಲ್ಪ ನಾರಿನಂಶ ಕೂಡ ಇರೋದ್ರಿಂದ ಇದನ್ನು ನೀವು ಚಾಕುವಲ್ಲಿ ಕಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ. ನಿಮ್ಗೊಂದು ವೇಳೆ ಇದು ಚಾಕುವಲ್ಲಿ ಕಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆದರೆ ನೀವು ಬೇಕಿದ್ರೆ ಒಂದೊಂದೇ ಲೆಮನ್ ಗ್ರಾಸನ್ನು ತಗೊಂಡು ಕೈಯಲ್ಲೇ ಕಟ್ ಮಾಡಿಕೊಂಡು ಇದನ್ನು ಕಷಾಯಕ್ಕೆ ಬಳಸ್ಕೊಳ್ಬೋದು. ಅದೇ ರೀತಿ ನಾನೀಗ ತಗೊಂಡಿರೋದು ವೀಳ್ಯದೆಲೆ, ಇದನ್ನು ಕೂಡ ಅಷ್ಟೇ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಂತರ ನನಗೆ ಇಲ್ಲಿ ಒಂದು ಪುಟಾಣಿಯನ್ನು ತಗೊಂಡು ಅದಕ್ಕೆ 1 ಟೀ ಸ್ಪೂನ್ನಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತಿದ್ದೇನೆ. ಇದನ್ನು ನೀವು ಸ್ವಲ್ಪ ತರಿಯಾಗಿ, ಇಲ್ಲಾಂದರೆ ನಿಮಗೆ ಸಾಧ್ಯ ಆದರೆ ಸ್ವಲ್ಪ ನುಣ್ಣಗೆ ಪುಡಿಯಾಗುವಷ್ಟು ಕುಟ್ಕೊಳ್ಬೇಕಾಗ್ತದೆ. ಈ ಕಾಳು ಮೆಣಸು ನಮ್ಮ ಬಾಡಿ ಹೀಟನ್ನು ಜಾಸ್ತಿ ಮಾಡ್ತದೆ. ಹಾಗಾಗಿ ಶೀತ ಎಲ್ಲ ಆದಾಗ ಈ ಕಾಳು ಮೆಣಸನ್ನು ನಮ್ಮ ಅಡುಗೆಗಳಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಈಗ ಈ ಕಾಳು ಮೆಣಸು ಇಷ್ಟು ತರಿಯಾಗಿ ಪುಡಿಯಾಗಿದೆ. ಇದನ್ನೀಗ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಂತರ ಇದಕ್ಕೇ 1.5 ಟೀ ಸ್ಪೂನ್ನಷ್ಟು ಓಮತ್ ಕಾಳು ಹಾಗೆಯೇ 1 ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಿ ಸ್ವಲ್ಪ ತರಿಯಾಗಿ, ಇಲ್ಲಾಂದರೆ ಸಾಧ್ಯ ಆದರೆ ಸ್ವಲ್ಪ ಪುಡಿಯಾಗಿ ಕುಟ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಈ ಓಮತ್ ಕಾಳು ಮತ್ತು ಜೀರಿಗೆ ನಮ್ಮ ಹೊಟ್ಟೆಗೆ ಸಂಬಂಧಿಸಿದ ಎಲ್ಲ ರೀತಿಯ ತೊಂದರೆಗಳಿಗೆ ಕೂಡ ಒಂದು ಒಳ್ಳೆ ಮನೆಮದ್ದಿನ ರೀತಿ ಕೆಲಸ ಮಾಡ್ತದೆ. ಮತ್ತು ಈ ಓಮತ್ ಕಾಳು ಕೂಡ ಅಷ್ಟೇ ನಮ್ಮ ಬಾಡಿ ಹೀಟನ್ನು ಜಾಸ್ತಿ ಮಾಡ್ತದೆ. ಹಾಗೆಯೇ ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಮಾಡ್ತದೆ. ಹಾಗೆಯೇ ನಾನಿಲ್ಲಿ ಈ ಜೀರಿಗೆನೇ ಯಾಕೆ ಯೂಸ್ ಮಾಡ್ಕೊಳ್ತಾ ಇದ್ದೇನೆ ಅಂತಂದರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಜೀರಿಗೆ ನಮ್ಮ ದೇಹಕ್ಕೆ ತುಂಬ ತಂಪು. ನಾನು ಈ ಕಷಾಯದಲ್ಲಿ ಯೂಸ್ ಮಾಡ್ಕೊಳ್ತಾ ಇರುವ ದೊಡ್ಡಪತ್ರೆ ಗಿಡದ ಎಲೆ ಆಗಿರ್ಬೋದು, ಆಮೇಲೆ ಕಾಳು ಮೆಣಸು ಆಗಿರ್ಬೋದು, ಹಾಗೆಯೇ ಓಮತ್ ಕಾಳು ಆಗಿರ್ಬೋದು, ಇವೆಲ್ಲ ನಮ್ಮ ದೇಹದ ಉಷ್ಣತೆಯನ್ನು ಜಾಸ್ತಿ ಮಾಡ್ತದೆ. ಹಾಗಾಗಿ ನಮ್ಮ ದೇಹದ ಉಷ್ಣತೆಯನ್ನು ಅಥವಾ ಬಾಡಿ ಹೀಟನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಈ ಜೀರಿಗೆ ನಮಗೆ ಹೆಲ್ಪ್ ಮಾಡ್ತದೆ. ಹಾಗಾಗಿ ನಾವು ಮಾಡುವ ಯಾವುದೇ ಕಷಾಯದಲ್ಲಿ ಈ ಜೀರಿಗೆನ ನಾವು ಕಂಪಲ್ಸರಿಯಾಗಿ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈಗ ಈ ಓಮತ್ ಕಾಳು ಮತ್ತು ಜೀರಿಗೆ ಎರಡು ಕೂಡ ಸ್ವಲ್ಪ ತರಿಯಾಗಿ ಪುಡಿಯಾಗಿದೆ. ಈಗ ಇದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ. ನಂತರ 1 ಇಂಚಿನಷ್ಟು ಶುಂಠಿಯನ್ನು ತಗೊಂಡು ಅದನ್ನು ಕೂಡ ಚೆನ್ನಾಗಿ ರಸ ಬಿಡುವ ರೀತಿ ಜಜ್ಕೊಳ್ಬೇಕು. ಈಗ ಈ ಶುಂಠಿಯನ್ನು ಕೂಡ ಜಜ್ಕೊಂಡಾಯಿತು. ನಂತರ ಈಗ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಕಷಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ನಾನೀಗ ಇಲ್ಲಿ ಒಂದು ಪಾತ್ರೆಗೆ ಒಂದು 6 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೇ ನಾನಾಗಲೇ ಕಟ್ ಮಾಡ್ಕೊಂಡಿರುವ ಮಜ್ಜಿಗೆ ಸೊಪ್ಪು ಅಥವಾ ಲೆಮನ್ ಗ್ರಾಸು, ಹಾಗೆಯೇ ದೊಡ್ಡಪತ್ರೆ ಎಲೆ, ಹಾಗೆಯೇ ವೀಳ್ಯದೆಲೆಯನ್ನು ಹಾಕ್ಕೊಳ್ತಿದ್ದೇನೆ. ನಂತರ ಆವಾಗಲೇ ಕುಟ್ಕೊಂಡಿರುವ ಕಾಳು ಮೆಣಸಿನ ಪುಡಿ, ಹಾಗೆಯೇ ಓಮತ್ ಕಾಳು ಮತ್ತು ಜೀರಿಗೆ ಪುಡಿ, ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿಣ, ಹಾಗೆಯೇ ಇಲ್ಲಿ ನೋಡಿ, ಇದು ಗಿಲಾಯ್ ಪೌಡ್ರ್ ಅಂತೇಳಿ, ಅಂದರೆ ಅಮೃತ ಬಳ್ಳಿ ಪೌಡರು. ಇದು ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗ್ತದೆ. ಇಲ್ಲಾಂತಂದರೆ ನೀವು ಬೇಕಿದ್ದರೆ ಅಮೆಝಾನಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಬೋದು. ಅದರ ಲಿಂಕನ್ನು ನಾನು ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಈ ಅಮೃತ ಬಳ್ಳಿ ಪೌಡ್ರನ್ನು ನಾನೀಗ 1.25 ಸ್ಪೂನ್ನಷ್ಟು ಇದಕ್ಕೆ ಹಾಕ್ಕೊಳ್ತಿದ್ದೇನೆ. ನಂತರ ಜಜ್ಕೊಂಡಿರುವ ಶುಂಠಿಯನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಒಮ್ಮೆ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ಇನ್ನೊಂದು ಏನಂತಂದರೆ, ನಿಮಗೆ ಒಂದು ವೇಳೆ ಅಮೃತ ಬಳ್ಳಿ ಪುಡಿ ಸಿಕ್ಕಲಿಲ್ಲ ಅಥವಾ ಆನ್ಲೈನಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ, ನಿಮಗೆ ಎಲ್ಲಿಯಾದರೂ ಈಗ ಅಮೃತ ಬಳ್ಳಿ ಎಲೆ ಸಿಕ್ಕಿದರೆ ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕಷಾಯದಲ್ಲಿ ಬಳಸ್ಕೊಳ್ಬೋದು. ನೋಡಿ, ನಾನೀಗ ಇದಕ್ಕೆ ಆಗಿರೋ ಸಾಮಗ್ರಿಗಳನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಂತರ ಈಗ ಇದನ್ನು ಗ್ಯಾಸಲ್ಲಿ ಇಟ್ಟು ಹೈ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಕಷಾಯವನ್ನು ನೀವು ಎಷ್ಟು ಕುದಿಸ್ಕೊಳ್ಬೇಕಂತಂದರೆ, ನಾನೀಗ ಇಲ್ಲಿ ತಗೊಂಡಿರೋದು 6 ಗ್ಲಾಸ್ ನೀರಲ್ವಾ, ಆ 6 ಗ್ಲಾಸ್ ನೀರು 3 ಗ್ಲಾಸಿಗೆ ಇಳಿಯುವಷ್ಟು ಕುದಿಸ್ಕೊಳ್ಬೇಕು. ಅಂದರೆ ನೀವು ಎಷ್ಟು ನೀರು ತಗೊಂಡಿರ್ತೀರಿ ಅದರ ಅರ್ಧದಷ್ಟು ಆಗುವಷ್ಟು ನೀವು ಈ ಕಷಾಯವನ್ನು ಕುದಿಸ್ಕೊಳ್ಬೇಕು. ಆದರೆ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ಕಷಾಯ ಒಂದ್ಸಲಿ ಕುದ್ದ ಕೂಡಲೇ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡ್ತಾರೆ. ಆದರೆ ಹಾಗೆ ಮಾಡೋದ್ರಿಂದ ನಾವು ಈ ಕಷಾಯಕ್ಕೆ ಏನು ಸಾಮಗ್ರಿಗಳನ್ನೆಲ್ಲ ಹಾಕಿರ್ತೇವಲ್ವ, ಅದು ಔಷಧೀಯ ಗುಣಗಳನ್ನು ಬಿಟ್ಕೊಂಡಿರೋದಿಲ್ಲ. ನಾವು ಎಷ್ಟು ಚೆನ್ನಾಗಿ ಕುದಿಸ್ತೇವೆ ನೋಡಿ, ಅಷ್ಟು ಚೆನ್ನಾಗಿ ಇದಕ್ಕೆ ಹಾಕಿರೋ ಸಾಮಗ್ರಿಗಳೆಲ್ಲ ಅದರಲ್ಲಿರುವ ಔಷಧೀಯ ಗುಣಗಳನ್ನು ಬಿಟ್ಕೊಳ್ತದೆ. ಹಾಗಾಗಿ ನಾವು ಇದನ್ನು ಎಷ್ಟು ಕುದಿಸ್ಕೊಳ್ತೇವೆ, ಈ ಕಷಾಯವನ್ನು ನಾವು ಎಷ್ಟು ಕುದಿಸ್ಕೊಳ್ತೇವೆ ಅಷ್ಟು ಒಳ್ಳೆಯದು. ನೋಡಿ, ಈಗ ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೀಗೆ ಒಂದ್ಸಲ ಕುದಿಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಗ್ಯಾಸನ್ನು ಲೋ ಫ್ಲೇಮಲ್ಲಿ, ಇಲ್ಲ ಅಂತಂದರೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಕುದಿಸ್ಕೊಳ್ಬೇಕು. ನಾನು ಈ ಕಷಾಯವನ್ನು ಆಲ್ಮೋಸ್ಟ್ ಅರ್ಧ ಗಂಟೆ ಕುದಿಸ್ಕೊಂಡಿದ್ದೇನೆ. ಅರ್ಧ ಗಂಟೆ ಆದ ನಂತರ ನೋಡಿ, ಈಗ ಈ ಕಷಾಯ ಅರ್ಧಕ್ಕೆ ಇಳಿದಿದೆ. ಇಷ್ಟು ಚೆನ್ನಾಗಿ ನೀವು ಈ ಕಷಾಯವನ್ನು ಕುದಿಸ್ಕೊಳ್ಬೇಕಾಗ್ತದೆ. ನೋಡಿ, ಈ ಕಷಾಯ ಇಷ್ಟು ಕುದ್ರೆ ಸಾಕು. ಈಗ ಇನ್ನು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ಕಷಾಯದ ಕಲರ್ ಎಷ್ಟು ಡಾರ್ಕ್ ಆಗಿ ಬಂದಿದೆ ಅಂತೇಳಿ. ಸಾಮಾನ್ಯ ಶೀತ ಕೆಮ್ಮಿಗೆಲ್ಲ ಇದೊಂದು ಒಳ್ಳೆ ಮನೆ ಮದ್ದು, ತುಂಬ ಒಳ್ಳೆ ರಿಸಲ್ಟನ್ನು ಕೊಡ್ತದೆ ಇದು. ಈಗ ಇದನ್ನೊಂದು ಸ್ಟ್ರೈನರ್ಗೆ ಹಾಕಿ ಸೋಸ್ಕೊಳ್ಬೇಕು. ಈಗ ಈ ಕಷಾಯ ಸ್ವಲ್ಪ ಹೊತ್ತು ತಣ್ಣಗಾಗಲಿ. ತಣ್ಣಗಾದ ನಂತರ ಇದನ್ನು ನಾವು ಹೇಗೆ ತಗೊಳ್ಬೇಕು ಅಂತೇಳಿ ಹೇಳ್ತೇನೆ. ನೋಡಿ, ಈಗ ಈ ಕಷಾಯ ತಣ್ಣಗಾಗಿದೆ, ಅಂದರೆ ಸ್ವಲ್ಪ ಉಗುರು ಬಿಸಿ ಇದೆ. ಈ ಕಷಾಯವನ್ನು ನಾವು ಸ್ವಲ್ಪ ಉಗುರು ಬಿಸಿ ಇರುವಾಗಲೇ ತಗೊಳ್ಬೇಕು. ನೋಡಿ, ನಾನೀಗ ಒಂದು ಕಪ್ಪಿಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಈ ಕಷಾಯವನ್ನು ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ 1 ಸ್ಪೂನ್ನಷ್ಟು ಜೇನುತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಈ ಕಷಾಯಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ನೀವು 3 ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿದ್ರೆ ಸಾಕು. ನಿಮ್ಮ ಶೀತ, ಕೆಮ್ಮು, ಆಮೇಲೆ ಕಟ್ಟಿರುವ ಮೂಗೇನಿದೆ ಅದೆಲ್ಲ ತುಂಬ ಬೇಗನೆ ಗುಣ ಆಗ್ತದೆ. ಆಮೇಲೆ ನೀವು ಚಿಕ್ಕ ಮಕ್ಕಳಿಗೆ ಕೊಡೋದಾದರೆ ನೀವು ಬೇಕಿದ್ರೆ ಇದನ್ನು ಹಾಲಲ್ಲಿ ಬೆರೆಸಿ ಕೂಡ ಕೊಡ್ಬೋದು. ಹಾಗೆಯೇ ಈ ಕೊರೋನಾ ಟೈಮಲ್ಲಿ ತುಂಬ ಮುಖ್ಯವಾದ ಏನಂತಂದರೆ, ನಮ್ಮ ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡ್ಕೊಳ್ಳೋದು. ಈ ಕಷಾಯವನ್ನು ನೀವು ತಿಂಗಳಿಗೆ ಒಂದ್ಸಲಿ ಮಾಡ್ಕೊಂಡು ಕುಡಿದ್ರೆ ನಿಮ್ಮ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗ್ತದೆ. ಸೊ ಈ ಕಷಾಯವನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದು ಮಾಡಲಿಕ್ಕೆ ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಪ್ರತಿ ಸಲ ಶೀತ ಕೆಮ್ಮು ಎಲ್ಲ ಆದಾಗ ಡಾಕ್ಟರ್ ಹತ್ರ ಓಡೋ ಬದಲು ಈ ರೀತಿ ಕಷಾಯವನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಅಂತ ನಿಮಗೆ ಖಂಡಿತ ಸಿಗ್ತದೆ. ಹಾಗಿದ್ರೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಆಲ್ಗೆ ಸೆಟ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ಕೂಡ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.